ಒಳ್ಳೆದಾಗ್ಲಿ ಎಲ್ಲರಿಗೂ. ಅಂಡ್ ಇವತ್ತು ಅವ್ರು ಎಲ್ಲರಿಗೂ ಆಲ್ ದಿ ಬೆಸ್ಟ್ ಟು ದೆಮ್ ಅಂಡ್ ಗಾಡ್ ಬ್ಲೆಸ್ ಯು ಆಲ್. ತುಂಬಾ ಒಳ್ಳೇದಾಗ್ಲಿ ಎಲ್ಲರಿಗೂ. ಅಂಡ್ ಇವತ್ತು ಅವ್ರು ಎಲ್ಲರಿಗೂ ಆಲ್ ದಿ ಬೆಸ್ಟ್ ಟು ದೆಮ್ ಅಂಡ್ ಗಾಡ್ ಬ್ಲೆಸ್ ಯು ಆಲ್. ಖುಷಿ ಆಗುತ್ತೆ ಮೈಸೂರಲ್ಲಿ ಮದುವೆ ಅಂತ ಹೇಳಿ. ಏನಕ್ಕೆ ಎಷ್ಟೋ ವರ್ಷದ ಮೇಲೆ ಮೈಸೂರಲ್ಲಿ ಮದುವೆ ನಾನು ಅಟೆಂಡ್ ಮಾಡ್ತಾ ಇರೋದು. ಅವರಿಬ್ರು ಒಳ್ಳೇದಾಗ್ಲಿ, ವಯಸ್ಸು ಆರೋಗ್ಯ ದೇವರು ಚೆನ್ನಾಗಿ ಕೊಟ್ಟು ಅವ್ರಿಗಿಬ್ರು ಒಳ್ಳೆ ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ. ಅಪ್ಪ ಬಂದಿದ್ರಾ? ನನಗೆ ಗೊತ್ತಿರಲಿಲ್ಲ, ಬೇರೆಯವ್ರಿಗೆ ಗೊತ್ತಿರಲಿಲ್ಲ, ನನಗೆ ಅಪ್ಪ ಬಂದಿರೋದು ಗೊತ್ತಿರಲಿಲ್ಲ. ಇಲ್ಲ, ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ವರ್ಷ ಧನು ಯಾವಾಗ ಮದುವೆ ಆಗ್ತೀಯ ಅನ್ನೋದೊಂದು ಕ್ವಶನ್ ಇತ್ತು. ಆ ಕ್ವಶನ್ ಒಂದು ಫುಲ್ ಸ್ಟಾಪ್ ಸಿಕ್ಕಿದೆ. ಒಳ್ಳೇದಾಗ್ಲಿ, ತುಂಬಾ ಚೆನ್ನಾಗಾಗ್ಲಿ, ತುಂಬಾ ಅದ್ದೂರಿಯಾಗಿ ಮೈಸೂರಲ್ಲಿ ಎಲ್ಲ ಜನಗಳ ಜೊತೆಯಲ್ಲಿ ಮದುವೆ ಆಗ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ಆಲ್ ದಿ ವೆರಿ ಬೆಸ್ಟ್ ಧನು. ಥ್ಯಾಂಕ್ ಯು ಸೋ ಮಚ್. ತುಂಬಾ ಅದ್ದೂರಿಯಾಗಿ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಧನಂಜಯ್ ವೆರಿ ಕ್ಲೋಸ್ ಫ್ರೆಂಡ್, ಸೊ ಕಂಗ್ರ್ಯಾಚುಲೇಷನ್, ಬೆಸ್ಟ್ ವಿಶಸ್ ಟು ಧನಂಜಯ್ ಅಂಡ್ ಧನ್ಯತಾ. ಥ್ಯಾಂಕ್ ಯು. ನಿಜವಾಗ್ಲೂ ಪಾಪ ಹುಡುಗ ಖುಷಿಯಾಗಿ ಮದುವೆ ಮಾಡ್ಕೋಕು, ಟೆನ್ಷನ್ ಮಾಡ್ಕೋತಾ ಕಾಣ್ತದೆ. ದಯವಿಟ್ಟೆಲ್ಲ ಸಹಕರಿಸಬೇಕು ಅಪ್ಪ, ಯಾಕಂದ್ರೆ ಕಲಾವಿದರೆಲ್ಲ ಬರ್ತಾರೆ ಅಭಿಮಾನಿಗಳು. ತುಂಬಾ ಮುದ್ದ ಜೋಡಿ, ಒಳ್ಳೆ ಹುಡುಗ, ಅವ್ನು ಒಳ್ಳೇದಾಗಲಿ. ಶುಭ ಕೋರಕ್ಕೆ ಬಂದಿದ್ದಾರೆ. ದಯವಿಟ್ಟು ಸೆಲೆಬ್ರಿಟಿ ಆಗ್ಬೋದು, ಸಿನಿಮಾದವ್ರು ದಯವಿಟ್ಟು ಅವಕಾಶ ಮಾಡ್ಕೊಡಿ. ತುಂಬಾ ಸಾರ್ವಜನಿಕರು ಲೋಕಲ್ಲು ತಾವು ಮಾಡ್ತಾ ಇರೋದೇ ತಪ್ಪಿಲ್ಲ. ಪ್ರೀತಿಯಿಂದ ಬಂದವರಿಗೆಲ್ಲ ಸ್ವಲ್ಪ ಇರಿಟೇಟ್ ಆಗದೆ ದಯವಿಟ್ಟೆಲ್ಲ ಸಹಕರಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಆಲ್ ದ ಬೆಸ್ಟ್ ಧನಂಜಯ ಅಂಡ್ ಫ್ಯಾಮಿಲಿಗೆ. ತುಂಬಾ ಖುಷಿ ಆಗ್ತದೆ. ನಾವು ಮೈಸೂರು ನಾವೇ ಅದೇ ಹೇಳೋದು, ಮೈಸೂರು ಮಾಡೋದ ಅಚ್ಚುಕಟ್ಟ ಮಾಡೋದು, ಇನ್ನೆಲ್ಲ ಖುಷಿಯಾಗಿರ್ತಾರೆ ಅಂತ ನಮ್ಗೆ ಆಸೆ. ನಮ್ಮ ಮೈಸೂರು ತುಂಬಾ ಇಷ್ಟ, ಯಾಕೆ ನಮ್ಮ ಫೇವರೇಟ್ ನಮ್ಮ ಬಾಸ್ ವಿಷ್ಣು ಸರ್, ನಮಗೂ ಖುಷಿ ಆಗ್ತದೆ. ಅದನ್ನ ಬರೋರು ತೊಂದರೆ ಆಗಬಾರ್ದು ಅಂತ ಕೇಳ್ಕೊತೀನಿ ಅಷ್ಟೇ. ನಮಸ್ಕಾರ. ಧನು ಸರ್ ಮದುವೆಗೆ ಬಂದಿದ್ದೀವಿ. ಮೈಸೂರಿನಲ್ಲಿ ದಸರಾ ನಂತರ ನಾನು ನೋಡಿದಂಥ ಒಂದು ದೊಡ್ಡ ಸಂಭ್ರಮ ಇದು. ಮೈಸೂರಿಗೆ ಇವತ್ತು ಮಧ್ಯಾಹ್ನನೇ ಬಂದ್ವಿ. ಎಲ್ಲಿ ನೋಡಿದ್ರು ಈ ಮದುವೆ ಮಾತುಕತೆ. ಧನು ಸರ್ ನನಗೆ ಒಂದು ಅವರ ರತನ್ ಪ್ರಪಂಚ ಸಿನಿಮಾದಿಂದ ಪರಿಚಯ. ನಾವು ಜೊತೆ ಕ್ರಿಕೆಟ್ ಆಡಿದ್ದೀವಿ, 4 ಸಿನಿಮಾಗಳಲ್ಲಿ ಕೆಲಸ ಮಾಡಿದ್ದೀವಿ. ಒಳ್ಳೇದಾಗ್ಲಿ ಧನು ಸರ್ ಹಾಗೂ ಧನ್ಯತಾ ಮೇಡಮ್ಗೆ ಸದಾಕಾಲ. ಏನಿಲ್ಲ, ಈಗ 2 ತಿಂಗಳಾಗಿದ್ದಷ್ಟೇ. ಟೂ ಅರ್ಲಿ ಸಜೆಷನ್ ಕೊಡೋದಕ್ಕೆ. ಒಂದು 2 ತಿಂಗಳು ಸೀನಿಯರ್ ಅಷ್ಟೇ ನಾನು. ಹಾಗಾಗಿ ನಾನು ಧನು ಸರ್ ಈಗ ಒಂದು 2 ಮಂತ್ ಸೀನಿಯರ್ ಅಷ್ಟೇ ನಾನು. ಏನಿಲ್ಲ, ಒಳ್ಳೇದಾಗ್ಲಿ. ಧನು ಸರ್ಗೆ ಜಯ ಮತ್ತೆ ಧನ ಎರಡು ಸಿಗ್ತದೆ. ಎಲ್ಲರಿಗಿಂತ ಮುಖ್ಯವಾಗಿ ಖುಷಿ ಮತ್ತೆ ನೆಮ್ಮದಿ ಅವರ ಸಂಸಾರಿಕ ಜೀವನಕ್ಕೆ ಒಳ್ಳೇದಾಗಲಿ. ಥ್ಯಾಂಕ್ ಯು. ಧನಂಜಯ್ ನಮ್ಮ ನಿಮ್ಮ ಎಲ್ಲರ ನಾಯಕ, ಒಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಧನ್ಯತಾನು ಅಷ್ಟೇ, ಒಬ್ಬ ವೃತ್ತಿಯಲ್ಲಿ ಡಾಕ್ಟರು, ಒಂದು ಒಳ್ಳೆ ಜೋಡಿ ಮತ್ತು ಒಂದು ಒಳ್ಳೆ ಪ್ರತಿಭಾವಂತ ನಟ. ಇವತ್ತು ನಮ್ಮ ಕನ್ನಡದ ನಟ ಇವತ್ತೊಂದು ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಒಳ್ಳೇದಾಗ್ಲಿ ಇಬ್ಬರಿಗೂ. ಒಂದು ಒಳ್ಳೆ ಜೋಡಿ, ಒಂದು ಕರ್ನಾಟಕದ ಜೋಡಿ, ಒಂದು ಕನ್ನಡದ ಜೋಡಿ ಮತ್ತು ತುಂಬಾ ಮುದ್ದಾಗಿದೆ ಜೋಡಿ. ಮತ್ತು ಧನಂಜಯ್ಗೆ ಹಿಂದೆ ಮದುವೆ ಆಗೋಕ್ಕೂ ಮುಂಚೆ ಯಾವ ತರ ಒಂದು ನಟನೆ ಮಾಡ್ತಾ ಇದ್ರು, ಅದಕ್ಕಿಂತ ಹೆಚ್ಚು ಜಾಸ್ತಿ ಒಂದು ಅದೃಷ್ಟ ಕುಲಾಯಿಸ್ಲಿ ಮತ್ತು ಒಂದು ಒಳ್ಳೆ ಕೆಲಸಗಳು ಮಾಡ್ತಾರೆ ಇನ್ನು. ಯಾಕಂತಂದ್ರೆ ಜೀವನದಲ್ಲಿ ಒಂದು ಒಳ್ಳೆ ಜೋಡಿ ಸಿಗೋದ್ ಕಷ್ಟ, ಒಂದು ಒಳ್ಳೆ ಪೇರ್ ಸಿಗೋದ್ ಕಷ್ಟ, ಅಂತದ್ರಲ್ಲಿ ಸಿಕ್ಕಿದೆ. ಒಂದು ಒಳ್ಳೊಳ್ಳೆ ಕೆಲಸಗಳು ಮಾಡ್ಲಿ ಅಂತ ಆಶೀರ್ವಾದಿಸ್ತಾ ಇಬ್ಬರಿಗೂ ಒಳ್ಳೇದಾಗ್ಲಿ ವೃತ್ತಿಯಲ್ಲಿ ಮತ್ತು ಅವರ ಒಂದು ಜೀವನದಲ್ಲಿ ಒಂದು ಒಳ್ಳೆ ಒಂದು ಜೀವನನ ಮುಂದುವರಿಸಲಿ ಅಂತ ಹೇಳ್ತೀನಿ. ಧನಂಜಯ್ ಸರ್ ಅವರಿಗೆ ಮತ್ತೆ ಮ್ಯಾಮ್ ಅವ್ರಿಗೆ ಆಲ್ ದ ಬೆಸ್ಟ್, ಹ್ಯಾಪಿ ಮ್ಯಾರಿಡ್ ಲೈಫ್. ಫಸ್ಟ್ ಆಫ್ ಆಲ್ ಧನಂಜಯ್ ಅವ್ರಿಗೆ ತುಂಬಾ ಬೆಸ್ಟ್ ವಿಶಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಬಿಕಾಸ್ ತುಂಬಾ ವರ್ಷ ಅಂತ ಅವ್ರಿಗೆ ಪರಿಚಯ. ಅಂಡ್ ನಿಜವಾಗ್ಲೂ ವಿಶ್ ಹಿಮ್ ಆಲ್ ದ ವೆರಿ ಬೆಸ್ಟ್. ಎಲ್ರಿಗೂ ನಮಸ್ಕಾರ. ಸೊ ಮೈಸೂರಲ್ಲಿ ಒಂದು ದೊಡ್ಡ ವೆಡ್ಡಿಂಗ್ ನಮ್ಮ ಧನುದು. ತುಂಬಾ ಖುಷಿ ಆಗುತ್ತೆ. ಅಂಡ್ ಇಬ್ರು ಜೋಡಿನೂ ತುಂಬಾ ಚೆನ್ನಾಗಿದೆ. ಒಬ್ರು ಡಾಕ್ಟರ್, ಒಬ್ಬರು ಆಕ್ಟರ್. ಸೊ ಇಬ್ರಿಗೂ ಒಳ್ಳೇದಾಗ್ಲಿ. ಸೊ ಮೈಸೂರಲ್ಲಿ ಜನರಲಿ ಬೆಂಗಳೂರಲ್ಲಿ ಮದುವೆಗಳು ನಡೀತಾನೆ ಇರ್ತದೆ, ಬಟ್ ಇಲ್ಲಿ ಇಷ್ಟು ದೊಡ್ಡ ಮದುವೆ ನಡೆದಿರೋದು ಬಹಳ ಖುಷಿ ಕೊಡುವಂತ ವಿಷಯ. ಅಂಡ್ ಮೈಸೂರಲ್ಲಿ ಮದುವೆ ಮಾಡಿ ಡಿಸೈಡ್ ಮಾಡಿದಕ್ಕೆ ಧನಂಜಯ್ ಅವ್ರಿಗೂ ಒಂದು ಥ್ಯಾಂಕ್ಸ್. ಯಾಕಂದ್ರೆ ಸಾಂಸ್ಕೃತಿಕ ನಗರಿ. ಸೊ ಇಲ್ಲಿ ಈ ತರದೊಂದು ವೆಡ್ಡಿಂಗು ತುಂಬಾ ಸ್ಪೆಷಲ್. ಈ ಜನಕ್ಕೂ ತುಂಬಾ ಖುಷಿಯಾಗಿದೆ. ಓವರ್ ಆಲ್ ಥ್ಯಾಂಕ್ ಯು. ಎಲ್ಲ ಮೀಡಿಯಾದವರು ಇದನ್ನ ಚೆನ್ನಾಗಿ ಕವರ್ ಮಾಡಿ ನೀವೆಲ್ಲರ ಸಪೋರ್ಟ್ ತೋರಿಸ್ತಾ ಇದ್ದೀರಾ. ಇಬ್ಬರಿಗೂ ಒಳ್ಳೇದಾಗ್ಲಿ, ಇಬ್ಬರ ಸಾಂಸಾರಿಕ ಜೀವನ ಚೆನ್ನಾಗಿರ್ಲಿ. ಥ್ಯಾಂಕ್ ಯು. ಎಲ್ಲ ನಿಮ್ದು ಯಾವ್ದು ಕ್ಲಬ್ ಇಲ್ವಾ? ಇಲ್ಲಿ ಓಪನ್ ಆಗಿಲ್ವಾ? ಇಲ್ಲ, ಅದು ಇದೊಂಥರ ಒಳ್ಳೆ ಫೇಸ್. ಸ್ವಲ್ಪ ಲೇಟ್ ಆಗಿ ಎಂಟರ್ ಆಗಿದ್ದಾರೆ. ಸೊ ಇಲ್ಲಿಂದ ಈ ಕ್ಲಬ್ ಚೆನ್ನಾಗಿ ನಡೀಲಿ ಅಂತ ನಾನು ವಿಶ್ ಮಾಡ್ತೀನಿ. ಥ್ಯಾಂಕ್ ಯು. ಧನಂಜಯ್ ಮತ್ತು ಧನ್ಯತಾ ಅವರ ಮದುವೆ ನೋಡಿ ಒಂದು ರೀತಿಯಲ್ಲಿ ನಾವು ಧನ್ಯ ಆದ್ವಿ. ಬಹಳ ಸುಂದರವಾದ ಜೋಡಿ. ಧನಂಜಯ್ ಅವರು ನಮ್ಮ ಚಲನಚಿತ್ರರಂಗದಲ್ಲಿ ಬಹಳ ಭರವಸೆಯ ನಾಯಕ, ಸ್ಟಾರ್ ಮತ್ತು ಅಷ್ಟೇ ವಿಚಾರವಂತರು ಕೂಡ. ಅವರ ಈ ಮದುವೆ ಅವರ ಊರಿನಲ್ಲಿ, ಮೈಸೂರಿನಲ್ಲಿ
ಬಹಳ ಸಂಭ್ರಮವಾಗಿ ನಿರ್ವಹಿಸಿದೆ. ಬಹುಶಃ ನಮ್ಮ ಸಿನಿಮಾ ಕುಟುಂಬ ಇಡೀ ಇಲ್ಲಿದೆ. ನಮ್ಮ ಕುಟುಂಬದ ಮದುವೆ ಏನೋ ಅನ್ನೋ ಫೀಲ್ ಬಂತು. ಜೊತೆಗೆ ಅಭಿಮಾನಿಗಳಿಗೂ ಕೂಡ ಅಕಾಮಿಡೇಟ್ ಮಾಡಿ ಅವರು ಅಭಿಮಾನಿಗಳ ಏನು ಪ್ರೀತಿಯನ್ನು ಗಳಿಸಿದ್ರು, ಅದಕ್ಕೆ ಸಣ್ಣದಾಗಿ ಒಂದು ಋಣ ತೀರ್ಸಕ್ ಆಗದೇ ಇದ್ರು ಸಣ್ಣ ಮಟ್ಟದಲ್ಲಿ ಒಂದು ಅವರಿಗೆ ಮನ್ನಣೆ ಕೊಟ್ಟಿದ್ದಾರೆ. ಹಾಗಾಗಿ ಧನಂಜಯ ಅವರ ವೈವಾಹಿಕ ಜೀವನ ಧನ್ಯತಾ ಅವರ ಜೊತೆ ಧನ್ಯವಾಗಿರಲಿ ಅಂತ ನಾನು ಹಾರೈಸ್ತೀನಿ. ದೀಪಕ್, ಗಿರೀಶ್ ಎಲ್ಲರೂ ಬಂದಾಯ್ತು. ನಿಜವಾಗ್ಲೂ ಒಂಥರ ದಸರಾ ಸಂಭ್ರಮ ಅಂತಾನೆ ಹೇಳ್ಬೋದು. ಯಾಕ ನಾವು ಎಷ್ಟೋ ಜನ ಸ್ಟಾರ್ಸ್ಗಳು ಮದುವೆಗಳಿಗೆ ಹೋಗಿದ್ದೀವಿ, ಬಹಳ ಒಂದು ವ್ಯವಸ್ಥಿತವಾಗಿ ಹೋಗಿ ಬರ್ತಾ ಇದ್ದವು. ಬಟ್ ಇವತ್ತು ನಿಜ ದಸರಾಲಿ ನುಗ್ಗತರ ಮಟ್ಟಕ್ಕೆ ಈ ಒಂದು ವಿಜೃಂಭಣೆಯಿಂದ ಮದುವೆ ಆಗ್ತಾ ಇದೆ. ಅವ್ರಿಗೆ ಮತ್ತೆ ಆ ದಂಪತಿಗಳಿಗೆ ಧನಂಜಯ ಅವರ ದಂಪತಿಗಳಿಗೆ ಒಳ್ಳೇದಾಗಲಿ, ದೇವರು ಅವರಿಗೆ ಆರೋಗ್ಯ ಭಾಗ್ಯ ಐಶ್ವರ್ಯ ಕೊಟ್ಟು ಇನ್ನು ಎತ್ತರ ಮಟ್ಟಕ್ಕೆ ಬೆಳೀಲಿ ಡಾಲಿ ಅವರು ಅಂತೇಳಿ ಈ ಮೂಲಕ. So I really wish him all the best and future endeavors. So very good. Looking forward for the event. Yeah, thank you. ಭರ್ಜರಿ ಮದುವೆ ಅಂತಾನೆ ಅನ್ಬೋದು. ಗೆಳೆಯ ಧನಂಜಯ ಅವರು ಮದುವೆ ಆಗ್ತಿದ್ದಾರೆ. ಭರ್ಜರಿ ಆದಂತ ಒಂದು ಸಮಾರಂಭ. ಧನಂಜಯ ಅವರಿಗೆ ಮತ್ತೆ ಧನ್ಯ ಅವರಿಗೆ ನಮ್ಮ ಕಡೆಯಿಂದ ಭರ್ಜರಿ ಶುಭಾಶಯಗಳು. ಒಳ್ಳೆಯದಾಗಿ. ಥ್ಯಾಂಕ್ ಯು. ಎಲ್ರಿಗೂ ನಮಸ್ಕಾರ. ಈಗ ಧನು ಹಾಗೆ ಧನ್ಯತಾ ಅವರ ಮದುವೆನ ಅದ್ದೂರಿ ಮದುವೆನ ಮುಗಿಸೋ ಮದುವೆ ಬಹುಶಃ ನಮ್ಮ ಕನ್ನಡ ಚಿತ್ರರಂಗ ಕಂಡ ಅತ್ಯಂತ ಅದ್ದೂರಿ ಮದುವೆ ಇದು. ನೋಡಿದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಧನುನ ನಾನು ಫಸ್ಟ್ ಟೈಮು ಡೈರೆಕ್ಟರ್ ಸ್ಪೆಷಲ್ ಆಫೀಸಲ್ಲಿ ನೋಡಿದ್ದೆ. ಅವಾಗ ಇನ್ನೂ ಒಬ್ಬ ಹೊಸ ಮುಖ. ಇವತ್ತು ಇಷ್ಟು ದೊಡ್ಡ ಮದುವೆ, ಅದ್ದೂರಿ ಮದುವೆಯಲ್ಲಿ ಧನುನ ಜೊತೆಗೆ ಧನ್ಯತಾ ನೋಡೋದು ಬಹಳ ಖುಷಿ ಆಗುತ್ತೆ. ಅವರಿಬ್ರು ಮದುವೆ ಜೀವನ ಹೀಗೆ 100 ವರ್ಷ ಚೆನ್ನಾಗಿದೆ ಅಂತ ಹಾರೈಸ್ತೀನಿ. ನನ್ನ ಪ್ರೀತಿಯ ಬ್ರದರ್ ಆದಂತ ಡಾಲಿ ಧನಂಜಯ ಅವರಿಗೆ, ನನ್ನ ಪ್ರೀತಿಯ ಬ್ರದರ್ ಆದಂತ ಡಾಲಿ ಧನಂಜಯ ಅವರಿಗೆ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮೊದಲನೇ ಇವಾಗ ಪ್ರಾರಂಭ, ಬೇಬಿ ಸ್ಟೆಪ್ಸ್. ಬಹಳ ಖುಷಿ ಆಗ್ತಾ ಇದೆ. ಒಬ್ಬ ಬ್ರದರ್ ಆಗಿ, ಒಬ್ಬ ಫ್ರೆಂಡ್ ಆಗಿ ಇಷ್ಟು ವರ್ಷಗಳು ಬ್ಯಾಚುಲರ್ ಆಗಿ ನಾವು ಟೈಮ್ ಸ್ಪೆಂಡ್ ಮಾಡಿದೀವಿ. ಇವತ್ತು ಅವರು ಅವರ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರೋದು ಬಹಳ ಖುಷಿ ಆಗ್ತಾ ಇದೆ. ಆಲ್ ದ ಬೆಸ್ಟ್ ಮೈ ಬ್ರದರ್. ಸೂಪರ್ ಡೂಪರ್ ಆಗಿ ನಗ್ನಾಗ್ತಾ ನಿಮ್ಮ ಲೈಫ್ ಅಲ್ಲಿ ಹ್ಯಾಪಿ ಆಗಿರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಗಾಡ್ ಬ್ಲೆಸ್ ಯು ಡಾಲಿ ಬ್ರೋ. ಆಲ್ ದ ಬೆಸ್ಟ್ ಯು ಗೈಸ್. ಥ್ಯಾಂಕ್ ಯು.